ಬೆಳಕು ನ್ಯೂಸ್ ಒನ್ ಕನ್ನಡ ಸುದ್ದಿವಾಹಿನಿ. ಇದು ಸತ್ಯ ಸುದ್ದಿಗಳ ಹೂರಣ. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ರಾಜ್ಯ ಮಟ್ಟದ ಕವಿಗೋಷ್ಠಿ. ಕಾವ್ಯದ ಹಕ್ಕಿಗಳ ಕಲರವ, ಕವನಗಳಲ್ಲಿ ಅನಾವರಣಗೊಂಡ ಕವಿಗಳ ಪ್ರತಿಭೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಚಿಂತಾಮಣಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಸಹಯೋಗದೊಂದಿಗೆ ಕಾಲೇಜಿನಲ್ಲಿ ರಾಜ್ಯ ಮಟ್ಟದ ಕವಿಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಕವಿಗೋಷ್ಠಿಯಲ್ಲಿ ರಾಜ್ಯದ ವಿವಿಧ ಮೂಲಗಳಿಂದ ಬಂದಿದ್ದ ಕವಿಗಳು ಪಾಲ್ಗೊಂಡು ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸುವುದರ ಮೂಲಕ ತಮ್ಮಲ್ಲಿ ಹುದುಗಿದ್ದ ಕಾವ್ಯ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದ ಎಲ್ಲಾ ಕವಿಗಳಿಗೆ ನೆನಪಿನ ಕಾಣಿಕೆ, ಪ್ರಮಾಣ ಪತ್ರಗಳನ್ನು ನೀಡುವುದರೊಂದಿಗೆ ಅತ್ಯಂತ ಗೌರವಯುತವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಾಡು ನುಡಿಗಾಗಿ ಸೇವೆ ಸಲ್ಲಿಸುತ್ತಿರುವ ಹಲವು ಗಣ್ಯರನ್ನು ಸಹ ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಲಾಯಿತು. ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾವ್ಯಾಸಕ್ತರು, ಸಾಹಿತ್ಯ ಪ್ರೇಮಿಗಳು ಹಾಗೂ ಕನ್ನಡಾಭಿಮಾನಿಗಳು ಪಾಲ್ಗೊಂಡು ಕಾವ್ಯದ ರಸದೌತಣವನ್ನು ಸವಿದು ಸಂತೃಪ್ತರಾದರು. ಇದರ ಒಂದು ಪಕ್ಷಿ ನೋಟ ನಿಮ್ಮ ಮುಂದೆ. जय हे कर्नाटक माते, जननीय जोगुळवेदದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಕಿರಿಗಡ ಸಾರೆ ಕಾಲ ಕಳೆದು ದಿನ ಬೆಳಗಿನ ಕಾಯಕದ ಭಯವಿದೆ. ಚಂದ್ರನಿಗೆ ಶಿವರಾತ್ರಿ ಹೇಳಿ ಮಲಗಿದ ಕಾಲ ಕಳೆದು ನಾಳಿನ ಒಂದು ಹೊತ್ತಿನ ಕೋಳಿನ ಚಿಂತೆ. ಗೆಳೆಯರೊಡನೆ ಪಾಠದ ಬದಲು ಆಟದ ಕಾಲ ಓಡಿ ಕೆಲಸಕ್ಕೆ ಅಲ್ಲಿಂದ ಇಲ್ಲಿಗೆ ಕಾಲು ಅಲೆಯುತ್ತಿದೆ. ಪುಸ್ತಕದ ಬದಲು ಮೋದಿನೊಡನೆ ಕಾಲ ಹರಣ ಮಾಡಿ ಒಂದೊಂದು ಕವಡೆ ಕಾಸಿಗೂ ದೇಹ ಶ್ರಮಿಸುತ್ತಿದೆ. ಪ್ರಕೃತಿ ಸಂಜಾತೆ ತಿಮ್ಮಕ್ಕ. ವೃಕ್ಷಮಾತೆಯ ಮಡಿಲು ಸಾಲು ಪರದ ತಿಮ್ಮಕ್ಕನ ಒಳಗೆ. ಪ್ರಕೃತಿ ಸಂಜಾತೆಯ ಕಡಲು ತಿಮ್ಮಕ್ಕನ ಸಾಲು ಮರದ ಸಾಲು ಸಾಲು. ಪ್ರಕೃತಿ ಮಾತೆಯ ಹೊರಪುತ್ರಿ ನೀನು, ಪರಿಸರವಾದಿಗಳ ಸಂಜಾತಿ ನೀನು. ಮಕ್ಕಳಂತೆ ಮರಗಳನ್ನು ಪೋಷಿಸಿದ ಹಾಗೆ, ನೀರು ಹೊತ್ತೊಯ್ದು ಗಿಡ ಮರಗಳನ್ನು ಬೆಳೆಸಿದ ಹಾಗೆ. ಒಂದೇ ಮನೆ ಒಂದೇ ಹಾಸಿಗೆ, ಆದರೆ ದೂರದ ಎರಡು ಜೀವಗಳು. ಸಂಬಂಧದ ಹೆಸರಿದೆ, ಆದರೆ ಮಿಡಿತದ ಸತ್ಯ ಕಾಣುವುದಿಲ್ಲ. ಅವನ ಸಾನ್ನಿಧ್ಯದಲ್ಲೂ ಅವಳು ಏಕಾಂತ ನೆರಳಾಗುತ್ತಾಳೆ. ಅವಳ ನಿರೀಕ್ಷೆಗಳು ಮೌನದ ಗೋಡೆಗೆ ಅಪ್ಪಳಿಸಿ ಕುಡಿಯಾಗುತ್ತವೆ. ಕೊಟ್ಟ ಮಾತು ಗೆಳತಿ ಕೈಕೊಟ್ಟಂತೆ. ಮಳೆ ಇಲ್ಲದಿದ್ದರೆ ಮೊಳಕೆ ಇಡದ ಗಿಡ ಕೊರಗುತ್ತದೆ, ಗೆಳತಿ ಇಲ್ಲದಿದ್ದರೆ ಚಿಗುರಿಡದ ಮನ ಕೊರಗುತ್ತದೆ. ಮಳೆ ಇಲ್ಲ ಎಂಬ ನೆಪದಲ್ಲಿ ಹೊಲ ಬಿಟ್ಟು ಕೆಟ್ಟ, ಗೆಳತಿ ನೆನಪಲ್ಲಿ ಮುಳ್ಳಿನ ಹಾದಿಗೆ ನಡೆದು ಬಿಟ್ಟ. ಶ್ರೀನಿವಾಸ ಎಂಬ ಕಾವ್ಯನಾಮವನ್ನು ಹೊಂದಿದ್ದ ಕನ್ನಡ ಪ್ರಸಿದ್ಧ ಲೇಖಕರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಗಂಭೀರ ಮೌನದಲ್ಲಿ ನಿಂತಿದೆ ಸಾಗರ, ಅಲೆಗಳು ಚಿಮ್ಮಿ ಅಪ್ಪಳಿಸುತ್ತಿದೆ ತೀರ. ಅಮೂಲ್ಯ ಮುತ್ತುಗಳು ತುಂಬಿದ ಭಂಡಾರ, ಆಳದಲ್ಲಿ ಸಂಚರಿಸುವ ಅನೇಕ ಜಲಚರ. ಅಮೂಲ್ಯ ಮುತ್ತುಗಳು ತುಂಬಿದ ಭಂಡಾರ, ಆಳದಲ್ಲಿ ಸಂಚರಿಸುವ ಅನೇಕ ಜಲಚರ. ಸಾಗರದಲ್ಲಿ ಚಲಿಸುವ ಹಡಗು ನಾವೆಗಳು, ಮೀನುಗಾರರ ಜೀವಾಧಾರ ಮೀನು ಬಲೆಗಳು. ಅದರಿಂದ ಸಾಗುವುದು ಅವರ ಇಂದು ನಾಳೆಗಳು. ಮೌನದಲ್ಲಿ ಕಿರುನಗೆಯ ಹೊತ್ತು ಹೊಂಗಿರಣ ಚೆಲ್ಲುತ್ತಾ ಭೂಮಿಗೆ ಕಾಲಿಟ್ಟೊಡೆ, ಆಗಸದ ತುಂಬೆಲ್ಲ ಓಕೊಳಿಯ ಚೆಲ್ಲುತ್ತಾ ನಿತ್ಯ ಬರುವೆ ನೀ ತಾಯೇ. ಸಂಸಾರದ ಈ ಬಂಧನವ ಕಳಚಿ ಮುಕ್ತಿಯ ನರಸಿ ಆತ್ಮ ಚಿಂತೆ ನಡೆಸುತ್ತಾ ಹೋದಡೆ, ಬಣ್ಣ ಬೆಳಕು ತರುವ ದಿನಕರನ ದೀಪಣ. ಎಳೆಯ ಕಾವಿಗೆ ಮೊಗ್ಗು ಧರಗಳರಳಿಸಿ, ಹೂವಾಗಿ ಬಣ್ಣ ಬಣ್ಣದಿ ಮನವನರಳಿಸಿ. ದಿನಕರನಿಂದ ರಮಣೀಯ ಈ ಪ್ರಕೃತಿ ಸೊಬಗು. ಹಸಿರು ಎಲೆಗಳ ಮೇಲೆ ಬಿಳಿ ಮುತ್ತು, ಬೆಳಗಿನ ಜಾವದಿ ಕಣ್ಮನ ಸೆಳೆದಿದೆ. ಈ ಪನಿ ಹನಿಗಳ ಸೌಂದರ್ಯದ ನೋಟ
ಎಲೆಗಳಲ್ಲಿ ಶ್ವೇತ ಮಂಜಿನ ಮಣಿಗಳ ಓಟ. ಜ್ಞಾನದ ಬೆಳಕು ಅರಿಯುತ್ತಾರೆ. ಪಂಪರನ್ನರ ಕಾವ್ಯಗಾನ ಜನಮನಗಳಿಗೆ ನೀಡಿದ ಜ್ಞಾನ. ಪಂಪರನ್ನರ ಕಾವ್ಯಗಾನ ಜನಮನಗಳಿಗೆ ನೀಡಿದ ಜ್ಞಾನ. ಬಸವಣ್ಣನವರ ವಚನ ಮುತ್ತು ಮಾನವೀಯತೆಯ ಅಮೂಲ್ಯ ಸತ್ಯ. ಕುವೆಂಪುರವರ ಕನಸಿನ ನುಡಿ ಬೇಂದ್ರೆ ಕಾವ್ಯದ ಮಧುರ ನುಡಿ. ಕುವೆಂಪುರವರ ಕನಸಿನ ನುಡಿ ಬೇಂದ್ರೆ ಕಾವ್ಯದ ಮಧುರ ನುಡಿ. ದಾಸ ಸಾಹಿತ್ಯದ ಭಕ್ತಿಸಾರ, ಜನರ ಹೃದಯದ ಭಾವದಾರ. ಯಕ್ಷಗಾನದ ಕಲಾವೈಭವ ನಾಡಿನ ಸಂಸ್ಕೃತಿಯ ಪ್ರತಿಬಿಂಬ. ಯಕ್ಷಗಾನದ ಕಲಾವೈಭವ ನಾಡಿನ ಸಂಸ್ಕೃತಿಯ ಪ್ರತಿಬಿಂಬ. ಕನ್ನಡ ಸಾಹಿತ್ಯ ಜಗದ ಕೀರ್ತಿ, ಅಕ್ಷರಗಳಲ್ಲಿ ಅಡಗಿದ ಶಕ್ತಿ. ನಮ್ಮ ನುಡಿಗೆ ಗೌರವ ತರೋಣ, ಸಾಹಿತ್ಯದ ದೀಪ ಬೆಳಗಿಸೋಣ. ನಾಡು ನುಡಿಗೆ ಗೌರವ ತರೋಣ, ಸಾಹಿತ್ಯದ ದೀಪ ಬೆಳಗಿಸೋಣ. ಹೇ ಮಾನವ, ಸಾಕು ನಿಲ್ಲಿಸು ಯುದ್ಧ, ಜಗಕ್ಕೆ ಶಾಂತಿ ಸಂದೇಶ ಸಾರಿದರು ಬುದ್ಧ. 3 ದಿನದ ಬದುಕಿಗೆ ಯಾಕೀ ಸಂಘರ್ಷ, 3 ದಿನದ ಬದುಕಿಗೆ ಯಾಕೀ ಸಂಘರ್ಷ. ನೊಂದವರ ಬದುಕಿಗೆ ನೀಡಬೇಕು ನೀ ಹರುಷ, ನೊಂದವರ ಬದುಕಿಗೆ ನೀಡಬೇಕು ನೀ ಹರುಷ. ಅಜ್ಞಾನಿಯೇ ನೀನು, ಅನಕ್ಷರಸ್ಥನೇ ನೀನು, ಬಿಡಬೇಕು ನೀನೊಮ್ಮೆ ನಾನು ಎಂಬ ಅಹಂಕಾರವನ್ನು, ಬಿಡಬೇಕು ನೀನೊಮ್ಮೆ ನಾನು ಎಂಬ ಅಹಂಕಾರವನ್ನು. ಬುದ್ಧನ ಶಾಂತಿ ಮಂತ್ರವು ಬೇಕು ಈ ಜಗಕ್ಕೆ, ಬುದ್ಧನ ಶಾಂತಿ ಮಂತ್ರವು ಬೇಕು ಈ ಜಗಕ್ಕೆ, ಬುದ್ಧನ ಶಾಂತಿ ಮಂತ್ರವು ಬೇಕು. ಅವಕಾಶಕ್ಕಾಗಿ ಶ್ರೀ ಶಿವಗಂಗ ಶಿವಯೋಗಿ. ಕಲ್ಪತರ ನಾಡಿನಲ್ಲಿ ಬೆಳಕು ಚೆಲ್ಲಿದನು ಆ ಭಗವಂತ. ತಮ್ಮ ಸ್ವಾರ್ಥಕ್ಕಾಗಿ ಸೇವೆ ಮಾಡಲಿಲ್ಲ, ನೊಂದ ಜನರ ಕಣ್ಣೀರನ್ನು ಒಲಿಸಿದ ನಿಂತ ಶತಮಾನ ಕಂಡ ಈ ಸಂತ. ಮತ್ತೇನು ಬೇಡಲಿಲ್ಲ ತಮ್ಮ ಸುಖಕ್ಕಾಗಿ ಬಾಗಿದ ಬೆನ್ನು, ಬಡವರ ಕಂಪನಿಗಾಗಿ ಈ ಕರುನಾಡೆ ಶಿರವಾಗಿತು. ಶ್ರೀಗಳ ನಿಸ್ವಾರ್ಥ ಸೇವೆ ನೋಡಿ ಕಾಯಕವೇ ಕೈಲಾಸ ಎಂದು ತಿಳಿದರು. ಜನ ಸೇವೆ ಮಾಡಲು ಈ ಭೂಲೋಕಕ್ಕೆ ಬಂದರು, ಅಂಗೈಯಲ್ಲಿ ಇಷ್ಟಲಿಂಗ ಪೂಜೆ ಮಾಡಿದರು, ಮಕ್ಕಳ ಸೇವೆಯಲ್ಲಿ ಶಿವನನ್ನು ಕಂಡರು. ನನ್ನ ಕವನದ ಶೀರ್ಷಿಕೆ ಜನ್ಮ ನೀಡಿದ ಜನನಿ. ಅಮ್ಮ ನನ್ನನ್ನು ಹೆತ್ತು ಹೊತ್ತು ಸಾಕಿದೆ, ನಿನ್ನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದೆ. ಅಮ್ಮ ಎಂದು ಕರೆದೆ ಉದ್ದಿಸಿದೆ ನೀನು, ಕಣ್ಣ ಮುಂದೆ ಕಾಣುವ ದೇವರು ನೀನು, ಕಣ್ಣ ಮುಂದೆ ಕಾಣುವ ದೇವರು ನೀನು. ಕಣ್ಣ ರಪ್ಪೆಯಂತೆ ಜೀವ ಉಳಿಸುವ ಅಮ್ಮ, ನಿರ್ಮಲ ಮನಸ್ಸಿನ ತ್ಯಾಗಮಯಿ ಅಮ್ಮ. ಹೊತ್ತು ಹೊತ್ತಿಗೆ ಅನ್ನ ಹಾಕುವ ನನ್ನಮ್ಮ, ತಾಯಿ ಋಣ ದೊಡ್ಡದು ತೀರಿಸಲಾಗದಮ್ಮ, ತಾಯಿಯ ಋಣ ದೊಡ್ಡದು ತೀರಿಸಲಾಗದಮ್ಮ. ಬದುಕುವುದು ಕಲಿಸುವ ಗುರು ಇವಳು, ಮಕ್ಕಳ ಪಾಲಿನ ನಂದಾದೀಪ ಇವಳು. ಮಮತೆಯ ಕಡಿಲಲ್ಲಿ ಹೆಸರು ಇಟ್ಟವಳು, ನಿಸ್ವಾರ್ಥ ಸೇವೆ ಮಾಡುವ ಸ್ವರೂಪಿಯವಳು, ನಿಸ್ವಾರ್ಥ ಸೇವೆ ಮಾಡುವ ಸ್ವರೂಪಿಯವಳು. ಅಮ್ಮನಿಗೆ ಮುದ್ದಿನ ಮಕ್ಕಳಾಗಿ ಬಾಳಬೇಕು, ಕಷ್ಟ ನಷ್ಟಕ್ಕೆ ಸಹಾಯವನ್ನು ಮಾಡಬೇಕು. ಅಮ್ಮ ನಮಗೆ ಜನ್ಮ ನೀಡಿದ ಜನನಿ, ಅಮ್ಮನಿದ್ದರೆ ನಮ್ಮ ಬದುಕು ಬಂಗಾರದಂತೆ. ಕಾಣದ ಕಡಲಿಗೆ ಹಂಬಲಿಸಿದ ಮನಸ್ಸುಗಳೆಷ್ಟೋ, ಕಾಣದ ಕಡಲಿಗೆ ಹಂಬಲಿಸಿದ ಮನಸ್ಸುಗಳೆಷ್ಟೋ. ಸ್ನೇಹಿತರ ಬಳಿ ಹೋಗಿದ್ದ ಸ್ಥಳಗಳೆಷ್ಟೋ, ಸ್ನೇಹಿತರ ಬಳಿ ಹೋಗಿದ್ದ ಸ್ಥಳಗಳೆಷ್ಟೋ. ಪರೀಕ್ಷೆ ಸಮಯದಲ್ಲಿ ಬರೆದ ಕಥೆಗಳೆಷ್ಟೋ, ಪರೀಕ್ಷೆ ಸಮಯದಲ್ಲಿ ಬರೆದ ಕಥೆಗಳೆಷ್ಟೋ. ಸುಟ್ಟರಿಯುವ ಬಿಸಿಲಿನಲ್ಲಿ ಹಾಡಿದ ಆಟಗಳೆಷ್ಟೋ, ಸುಟ್ಟ ಹರಿಯುವ ಬಿಸಿಲಿನಲ್ಲಿ ಹಾಡಿದ ಮಾತುಗಳೆಷ್ಟೋ. ಮುರಿದ ಸಂಬಂಧದಲ್ಲಿ ಬಿದ್ದ ಕಣ್ಣೀರುಗಳೆಷ್ಟೋ, ಮುರಿದ ಸಂಬಂಧದಲ್ಲಿ ಬಿದ್ದ ಕಣ್ಣೀರುಗಳೆಷ್ಟೋ. ನೋವು ಮರೆಸುವ ನಗು ಮುಖಕ್ಕೆ ಸಿಕ್ಕ ತಿರಸ್ಕಾರಗಳೆಷ್ಟೋ, ನೋವು ಮರೆಸುವ ನಗು ಮುಖಕ್ಕೆ ಸಿಕ್ಕ ತಿರಸ್ಕಾರಗಳೆಷ್ಟೋ. ಹರಿಯದೆ ಪರಿಚಯವಾದ ಸಂಬಂಧದಲ್ಲಿ ಬಿಟ್ಟು ಹೋಗಲಾಗದ ಮನಸ್ಸುಗಳೆಷ್ಟೋ, ಹರಿಯದೆ ಪರಿಚಯವಾದ ಸಂಬಂಧದಲ್ಲಿ ಬಿಟ್ಟು ಹೋಗಲಾಗದ ಮನಸ್ಸುಗಳೆಷ್ಟೋ. ಹಾಗೆ 4 ದಿಕ್ಕಿನಲ್ಲಿ ಬಂದ ಸಂಬಂಧಗಳು ನಾವಿಲ್ಲದೆ ಇರುವ ದಿನಗಳಲ್ಲಿ ಉಳಿಯುವುದು ನೆನಪುಗಳು ಮಾತ್ರ. ಮಟ್ಟದ ಸಂಭ್ರಮ ಮೂಡಿತು, ಕವಿಗಳ ಕಲವರ ಕೇಳಿಸಿತು, ಕನ್ನಡದ ಕೀರ್ತಿ ಬೆಳಗಿತು. ನಾಡಿನ ಕವಿಗಳು ಸೇರಿದರು, ಸುಂದರ ಕವನ ವಾಚಿಸಿದರು, ಸಾಹಿತ್ಯ ಪ್ರೀತಿಯನ್ನು ಹೆಚ್ಚಿಸಿದರು, ಸಭಿಕರ ಮನವನ್ನು ಗೆದ್ದರು. ಹೊಸ ಪ್ರತಿಭೆ ಹರಡಿತು, ಹಿರಿಯರ ಮಾರ್ಗದರ್ಶನ ಸಿಕ್ಕಿತು, ಸ್ನೇಹ ಬಂಧ ಬೆಳೆದಿತು, ಸಂಸ್ಕೃತಿಯ ಸೊಬಗು ಮೆರೆದಿತು. ಕನ್ನಡ ಭಾಷೆ ಉಳಿಯಲಿ, ಕಾವ್ಯದ ಬೆಳಕು ಹರಡಲಿ, ಸಾಹಿತ್ಯದ ಸೇವೆ ಬೆಳೆಯಲಿ. ರಾಜ್ಯ ಮಟ್ಟದ ಕವಿಗೋಷ್ಠಿಯಿಂದ ಚಿಂತಾಮಣಿಯ ಹೆಮ್ಮೆ ಹೆಚ್ಚಲಿ. ಧನ್ಯವಾದಗಳು.